ತುಂಗಭದ್ರಾ ಜಲಾಶಯ ತುಂಬಿದರೆ ಕಲ್ಯಾಣ ಕರ್ನಾಟಕದ 4 ಜಿಲ್ಲೆಯ ಜನರು ಸಂಭ್ರಮ ಪಡ್ತಾರೆ. ಅದೇ ಡ್ಯಾಮ್ನಲ್ಲಿ ನೀರು ಖಾಲಿ ಆಗ್ತಾ ಹೋದಂತೆ ಈ 4 ಜಿಲ್ಲೆಯ ಜನರಿಗೆ ಸಂಕಷ್ಟ ಎದುರಾಗ್ತದೆ. ಮೊನ್ನೆ ಅಷ್ಟೇ ತುಂಗಭದ್ರಾ ಜಲಾಶಯ ಸಂಪೂರ್ಣವಾಗಿ ತುಂಬಿತ್ತು. ಆದರೆ ಇದೀಗ 19ನೇ ಕ್ರಸ್ಟ್ ಗೇಟ್ ಕೊಚ್ಚಿಕೊಂಡು ಹೋದ ಪರಿಣಾಮವಾಗಿ ಡ್ಯಾಮ್ನಿಂದ ಅನಿವಾರ್ಯವಾಗಿ ನೀರನ್ನು ಹೊರಬಿಡುವಂಥ ಒಂದು ಕೆಲಸ ಆಗ್ತದೆ. ಬನ್ನಿ ಹಾಗಾದರೆ ಮೊನ್ನೆ ಎಲ್ಲಿವರೆಗೆ ನೀರಿತ್ತು, ಇದೀಗ ಡ್ಯಾಮ್ನಲ್ಲಿರುವಂಥ ನೀರು ಎಷ್ಟು ಅನ್ನೋದ್ರ ಬಗ್ಗೆ ಒಂದು ಪ್ರತ್ಯಕ್ಷ ವರದಿಯನ್ನು ನಾವು ನಿಮಗೆ ತೋರಿಸುವಂಥ ಒಂದು ಕೆಲಸವನ್ನು ಮಾಡ್ತಿದ್ದೇವೆ. ಮೊನ್ನೆ ಅಷ್ಟೇ ಅಂತಂದರೆ ತುಂಗಭದ್ರಾ ಜಲಾಶಯದಲ್ಲಿ ಸರಿಸುಮಾರು ಅಂತಂದರೆ 105 TMCಯಷ್ಟು ನೀರು ಸಂಗ್ರಹವಾಗಿತ್ತು. ನೀರಿನ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ತುಂಗಭದ್ರಾ ಜಲಾಶಯ ಸಂಪೂರ್ಣವಾಗಿ ತುಂಬಿತ್ತು. 2 ದಿನಗಳ ಹಿಂದಷ್ಟೇ ಈ ಡ್ಯಾಮ್ನಲ್ಲಿ 105 TMC ನೀರನ್ನು ಸಂಗ್ರಹ ಮಾಡಿದ್ರು. ಹೀಗಾಗಿ ಇದೀಗ ನಾನು ನಿಂತುಕೊಂಡಿರುವಂಥ ಜಾಗದವರೆಗೂ ಕೂಡ ಡ್ಯಾಮ್ನಲ್ಲಿ ನೀರಿತ್ತು. ಸಂಪೂರ್ಣವಾಗಿ ತುಂಗಭದ್ರಾ ಜಲಾಶಯ ನೀರಿನಿಂದ ಕಂಗೊಳಿಸ್ತಾ ಇತ್ತು. ಆದರೆ ಕಳೆದ 1 ದಿನದಲ್ಲಿ ಡ್ಯಾಮ್ನಿಂದ ಇದೀಗ ಬರೋಬ್ಬರಿ 8 TMCಯಷ್ಟು ನೀರನ್ನು ಹೊರಗೆ ಬಿಟ್ಟಿರುವಂಥದ್ದು. ಹೀಗಾಗಿ ಡ್ಯಾಮ್ನ ನೀರಿನ ಮಟ್ಟ ನಾವು ದೃಶ್ಯಗಳಲ್ಲಿ ಕೂಡ ನೋಡ್ಬೋದಾಗಿದೆ, ಕಡಿಮೆ ಆಗ್ತಾ ಇರುವಂಥದ್ದು. ಯಾಕಂತಂದರೆ ಡ್ಯಾಮ್ನ ಗೇಟನ್ನು ರಿಪೇರಿ ಮಾಡಬೇಕಾದ್ರೆ ಸರಿಸುಮಾರು 60 TMCಯಷ್ಟು ನೀರನ್ನು ಡ್ಯಾಮ್ನಿಂದ ಖಾಲಿ ಮಾಡಬೇಕಾಗಿದೆ. ಹೀಗಾಗಿ ಪ್ರತಿನಿತ್ಯ 1 ರಿಂದ 1.5 ಲಕ್ಷ ಕ್ಯೂಸೆಕ್ ನೀರನ್ನು ಡ್ಯಾಮ್ನಿಂದ ನದಿಗೆ ಬಿಡ್ತಾ ಇರುವಂಥದ್ದು. ಹೀಗಾಗಿ ನೀರಿನ ಪ್ರಮಾಣ ಕೂಡ ಕಡಿಮೆ ಆಗ್ತಾ ಇರುವಂಥದ್ದು. ಮೊನ್ನೆ ಅಷ್ಟೇ ಅಲೆಗಳು ಅಬ್ಬರಿಸಿ ಬರ್ತಾ ಇದ್ವು. ತುಂಗಭದ್ರಾ ಜಲಾಶಯವನ್ನು ನೋಡಿದ್ರೆ ಸಮುದ್ರವನ್ನು ನೋಡಿದ ರೀತಿ ಅನುಭವ ಆಗ್ತಾ ಇತ್ತು. ಆದರೆ ಇದೀಗ ಪ್ರತಿನಿತ್ಯ ಅಂದರೆ ನೀರಿನ ಪ್ರಮಾಣ ಕಡಿಮೆ ಆಗ್ತಾ ಹೋಗ್ತಾ ಇರೋ ಹಿನ್ನೆಲೆಯಲ್ಲಿ ಡ್ಯಾಮ್ ಖಾಲಿ ಆಗ್ತಾ ಇರುವಂಥದ್ದು. ಇದು ಈ ಭಾಗದ ಜನರ ಸಂಕಷ್ಟಕ್ಕೂ ಕೂಡ ಕಾರಣವಾಗಿದೆ. ಯಾಕೆಂತಂದರೆ ತುಂಗಭದ್ರಾ ಜಲಾಶಯದ ಮೇಲೆ ಕೊಪ್ಪಳ, ರಾಯಚೂರು, ವಿಜಯನಗರ, ಬಳ್ಳಾರಿ ಈ 4 ಜಿಲ್ಲೆಯ ಜನರು ಅವಲಂಬಿತರಾಗಿರುವಂಥದ್ದು. ಬಹುತೇಕ ಕುಡಿಯುವ ನೀರು ಮತ್ತು ಕೃಷಿಗೆ ಇದೇ ನೀರನ್ನು ಬಳಕೆ ಮಾಡ್ತಾ ಇರುವಂಥದ್ದು. ಆದರೆ ಇದೀಗ ಅನಿವಾರ್ಯವಾಗಿ ಜಲಾಶಯ ಖಾಲಿ ಮಾಡಲೇಬೇಕಂತ ಒಂದು ಸ್ಥಿತಿ ನಿರ್ಮಾಣವಾಗಿರುವಂಥದ್ದು ನಾವು ದೃಶ್ಯಗಳಲ್ಲಿ ಕೂಡ ನೋಡ್ಬೋದಾಗಿದೆ. ಮೊನ್ನೆ ಅಷ್ಟೇ ಸಾಕಷ್ಟು ನೀರಿತ್ತು, ಆದರೆ ಇದೀಗ ನೀರಿನ ಪ್ರಮಾಣ ಕಡಿಮೆ ಆಗ್ತಾ ಇರೋದ್ರಿಂದ ಡ್ಯಾಮಿನಲ್ಲಿದ್ದಂಥ ನೀರು ಬಹುತೇಕವಾಗಿ ವ್ಯರ್ಥವಾಗಿ ಇದೀಗ ಆಂಧ್ರ ಪ್ರದೇಶಕ್ಕೆ ಹೋಗ್ತಾ ಇರೋಂಥದ್ದು. ಇದು ಈ ಭಾಗದ ಜನರಿಗೆ ಸಂಕಷ್ಟಕ್ಕೆ ಕೂಡ ಕಾರಣವಾಗಿರುವಂಥದ್ದು. ಕ್ಯಾಮರಾಮನ್ ಮಾರುತಿ ಜೊತೆ ಸಂಜಯ್, TV9 ಕೊಪ್ಪಳ.